ಬಾರಸು ಮಗ್ದುಮ ಏನ್ ಹೇಳ್ತಾನ ಅವ ಬಾರಿಸಲತ್ತಿರ್ಲಿಪ್ಪ ಅವ ಹೆಂಗ್ ಬಾರಿಸ್ತಾನ ಇವ ಅವ್ರು ಬಾರಿಸೋ ಗತ್ತು ಬೇರೆ ಇಲ್ಲ ಹೆಂಗ ಹೋಳಿ ಹುಣಿಯಾಗ ಹಲಿಗೆ ಬಾರಿಸಿದಂಗ ಅವ್ರ ಗತ್ತು ಹೋಳಿ ಹುಣಿಯ ಗತ್ತ ನಿತ್ತು ಹೋಗಿ ಮತ್ತ ವರ್ಷದಾಗ ಒಮ್ಮೆ ನಿಲ್ಸ ಜಾತ್ರೆ ಅದು ಒಂದೇ ಇರ್ತೈತಿ ಅವ್ರ ಅದು ಒಂದರ್ಲೆ ನೋಡ ನೀವು ಹಬ್ಬ ಆಗ್ಲಿ ಪಂಚಮಿ ಆಗ್ಲಿ ಹೌದ್ರಿ ದೀಪಾವಳಿ ಆಗ್ಲಿ ಇವೆಲ್ಲ ಹೆಣ್ಮಕ್ಳು ಹೌದ್ ಈಗ ನಮ್ಮ ಗಂಡ ಹಾಡೋರ್ ಜಾತ್ರೆ ಯಾವ್ದು ಯಾವ್ದ್ರಿ ಮಂದಿ ಮನೆಯನ್ನ ಹೋಳಿಗೆ ತರುದು ಹಾ ಬೆಂಕಿಯಾಗ ಹೋಗಿದ್ದು ನಿತ್ತು ಹೊಯ್ಕೊಳ್ಳೋದು ತೊಡುಗು ಮಾಡುದು ಕಟ್ಗಿ ತಗೊಂಡ್ಬರುದು ಹೋಗುದೈತಿ ನಿಂತು ಹೊಯ್ಕೊಳ್ಳೋದೈತಿ ಮಾತ ಘಾತ್ ಆಗಿರಬಾರ್ದಿಪ್ಪ ಹೌದಿಪ್ಪ ಮಾತ ನೀ ಏನ್ ಮಾತಾಡಿದ್ರು ಮಂದಿ ನಗ್ತದ ಹೌದ್ ಯಾಕ್ರಿ ಮಾತ್ ಘಾತ್ ಆಗಿರಬಾರ್ದ ಮಾತು ಮುತ್ತಾಗಿ ಉಳಿದಿರ್ಬೇಕಾದ ಬಹಳ ಮಹತ್ವ ಅದ ಹೌದ್ರಲ್ಲ ನೋಡು ತಮ್ಮ ಅಡಿಕೆಗೆ ಹೋದ ಮಾನ ಆಣಿಗೆ ಕೊಟ್ಟರು ಬರಂಗಿಲ್ಲ ಹೊಳ್ಳಿ ಹೌದ್ರಿ ಬಹಳ ಸೂಕ್ಷ್ಮ ಐತಿದು ನಿನಗೆ ತಿಳ್ಕೊಳಕ ಬರವಾರ್ತು ಯಾವ ಮಾತು ಎಲ್ಲಿ ತಂದು ಜೋಡಿಸ್ಲತ್ತಿ ನಿನಗೆ ಜ್ಞಾನದ ಇಲ್ಲ ಆಗುದಿಲ್ಲ ಇವ್ರಿಗೆ ಯಾಕಂದ್ರೆ ತಮ್ಮ ಯಾವ ಹನುಮಪ್ಪ ವಾರಿ ಮಾರಿ ಯಾಕೆ ಮಾಡಿ ನಿಂತಾನಂತ ನಾವ್ ಕೇಳಿದಾಗ ಇವ್ ಏನ್ ಹೇಳ್ತಾನ್ರಿ ಅವ್ರೊಂದು ಮಾತು ಹೇಳ್ರಿ ಏನಂತ ಹೇಳ್ತಾರು ಅವ ತೆಳಗ ಬಿದ್ದತ್ತ ಬಿದ್ದ ತಕ್ಷಣ ಏಡಿ ಬಂದ ಅವನ ಮಾರಿ ಹರ್ಕೊಂಡು ತಿಂದು ಹೋತತ್ತ ಒಂದು ಒತ್ತಾಟಿ ಮಾರಿ ಅಂದ್ರೆ ನಿಮ್ಮಲ್ಲಿ ಯಾಕಲ್ಲಿ ನಿಮ್ಮ ಹನುಮಪ್ಪ ಒತ್ತಾಟಿ ಮಾರಿನ ಇಲ್ಲ ಅಂದಂಗ ಆಗ್ತೈತಿ ಮತ್ತ ಸುಣ್ಣಾಳ ಊರಾಗ ಇದ್ರಿಗೆ ಮಾರಿ ಆಗ್ತತ್ಲೆ ಮತ್ತ ಅಲ್ಯಾಕ ಮಾರಿ ಐತಿ ಮತ್ತ ಇಲ್ಯಾಕ ಮಾರಿ ಇಲ್ಲ ಅವ್ ಸಂಗಪ್ಪಣ್ಣ ಅಲ್ಲ ಅವ್ನ ನುಂಗಪ್ಪಣ್ಣ ತಮ್ಮ ಇರ್ಲಿ ಒಟ್ಟ ಬೇದಿ ಹೇಳಂಗಿಲ್ಲ ನಾಯಿ ಮನುಷ್ಯಾಗ ಕಚ್ಚುತ್ತದ ನಾಯಿ ಮನುಷ್ಯಾಗ ಕಚ್ಚಿತೈತಿ ಹೊಳ್ಳಿ ಹೋಗಿ ಮನುಷ್ಯ ನಾಯಿ ಕಚ್ಚಲಕ್ ಬರ್ತೈತಿ ಇಲ್ಲ ಹೇಸಿಗೆ ಒಳಗ ಕಲ್ಲು ಹೋಗದ್ರ ಹೇಸಿಗೆ ಸಿಡಿದು ನಮ್ಮ ಮೈಗೇನ ನಾವು ಹೊಲಸು ಮಾತಾಡಂಗಿಲ್ಲ ಅವ್ರಿಗೆ ರೂಢ ಐತಮ್ಮ ಅದಕ್ಕೆ ಹೇಳ್ತಾರೋ ಏನಂತ ಜ್ಞಾನಿಕೋ ಜ್ಞಾನಿ ಮೇಲೆತ್ತೋದು ಬಾತ ಗದ್ದೆಕೋ ಗದ್ದ ಮೇಲೆತ್ತೋದು ಲಾತ ಎರಡು ಬಡಗಿನ ಯಾವತ್ತು ಲತ್ತಿನ ಸಿಗ್ತಾವ್ ಖರೆ ಮಾತು ಜ್ಞಾನದ ಮಾತು ಬರಂಗಿಲ್ಲ ಈಗ ಬಾಳ ಹೇಳತ್ತಿರ್ತಮ್ಮ ಈಗ ಬ್ಯಾರೆ ಲೆಕ್ಕ ಹಿಡದಾರು ಏನಂತ ಹೇಳಿ ಆ ಏಡಿ ತಲಿ ಹೋಗೈತೆ ಅಲ್ಲಿ ಏಡಿಗ ದಾಟಾಡ ಹೋಗೋದ್ರಂತ ಏಡಿ ರುಂಡ್ ಹೋಗೈತೆ ಅಂತ ಹೇಳ್ತಾರ ಇರ್ಲಿ ಯಾಕಂದ್ರೆ ಯಾರ್ಯಾರಿಗೆ ಎಟ್ಟಾಡ್ತಿರೋದು ಅಟ್ಟ ಹೇಳ್ಬೇಕಾಗೈತಿ ಏಡಿ ಸುದ್ದಿ ಇಲ್ಯಾಕ ಬರ್ತೈತಿ ಏಡಿ ರುಂಡ್ ಹೋಗ್ಲಿ ತಕ್ಯಾಕ ಸರಾಪ್ ಕೊಡ್ತಾಳ ಏಡಿ ರುಂಡ ಮತ್ತ ಮೇನಿನ ಕಿವಿ ವಾದ ತಗದ ಬೇರೆ ಐತಿ ಅದ ಇಲ್ಲ ಅಲ್ಲ ಯಾವ ಮಕ್ಕ ಪಟ್ಟನ ಕಟ್ಟುವಂತ ಟೈಮ್ ಅದೊಳಗ ಯಾರು ತಮಾರು ಇಬ್ರಾಹಿಮ ಕಲೂಲಿಲ್ಲ ಮಕ್ಕ ಪಟ್ಟನ ಕಟ್ಟುವಂತ ಟೈಮ್ ಅದೊಳಗೆ ಸಾವಿರಾರ ಮಕ್ಕದ ಪಾಯ ಕಟ್ಟುವಾಗ ಸಾವಿರಾರ ಗಂಟ್ಲೆ ರಕ್ತದ ಅಭಿಷೇಕ ಹರಿಸಲಕ್ಕಂತ ಮಕ್ಕ ಪಾಯ ಪಟ್ಟ ನಿಂದಿರ್ಲಿಲ್ಲ ಮಕ್ಕದ ಪಾಯ ನಿಂದಿರ್ಲಿಲ್ಲ ಅವನ ಕನಸು ಬಿತ್ತ ತಮ್ಮ ಆಕಾಶವಾಣಿ ಏನಂತ ಹೇಳಿ ನೀ ನಾನಾ ತರ ಪ್ರಾಣಿಗಳನ್ನ ಹೊಡೆದ ರಕ್ತ ಅಭಿಷೇಕ ಮಾಡಿಸಿದ್ರು ಇದ ಮಕ್ಕದ ಪಾಯ ನಿಂದ್ರಂಗಿಲ್ಲ ಮಕ್ಕದ ಪಾಯ ನಿಂದ್ರಬೇಕಾದ್ರೆ ನಿನ್ನ ಹೊಟ್ಟಿಲೆ ಹುಟ್ಟಿದ ಮಗನ ತಂದ ಪಾಯದ ಮ್ಯಾಕ ಹೋದ್ರ ಮಕ್ಕಪ್ಪ ಅಂದ್ರ ಇದ ಮಕ್ಕ ಹೇಳ್ತತಿ ಪೈರಕ ಹೇಳಂಗಿಲ್ಲ ಅಂದ್ರ ಆಕಾಶವಾಣಿ ಆಗೈತಿ ಸ್ವತಃ ತನ್ನ ಮಗನ ಜಳಕ ಮಾಡಿಸಿ ಬಿಳಿ ಅರಿಬಿ ಹಾಕಿ ಕಣ್ಣಾಗ ಶುರ್ಮ ಹಾಕಿ ಮಗನ ಓದೆ ಮಕ್ಕದ ಪಾಯದ ಮ್ಯಾಲ ಇಟ್ಟಿನ ಸೂರ್ಯ ಹಾಕತ್ತಿದ್ದ ಸೂರಿ ತಮ್ಮ ಕೈಯಂದ ಕಸ್ಕೊಂಡು ಹೋಗಿ ಸಮುದ್ರದೊಳಗೆ ಹಾರಿ ಬಿತ್ತ ಹೆಂಗ್ರಿ ಆಕಾಶದಿಂದ ಒಂದು ಯಾವ ಹೋ ಅಂತ ಇಳಿದು ಬಂದು ದುಮಾ ಬಕ್ರ ಅಂತ ಕರಿತಾವಾಗಿ ಅಲ್ಲಿಗೆ ಚಾಲು ಹೋಗೈತಿ ಸಲಾಂ ಧರ್ಮದಾಗ ದುಮಾ ಬಕ್ರ ಮಾಡೋದು ಕುರ್ಬಾನಿ ಅಂತ ಹೇಳಿ ಮಾಡ್ತಾರ ಅಲ್ಲಿಗೆ ಚಾಲು ಆಗ್ತದ ಅವಾಗ ಮಗನ ಸಹಿತ ಕಡಿಲಾಕ ಮಾರಿ ನೋಡ್ಲಿಲ್ಲ ಅಂತ ಹೇಳಿ ಮಗನ ಸರಿಸಿ ಆ ಮಗನ ಜಾಗನ್ಯಾಗ ಹೋಂತಿನ ರುಂಡ ಕಡಿಯಾಕಾತು ಮತ್ತಮ್ಮ ಚಾಕು ಏನು ಹೋಗಿ ಎದರಾಗ ಬಿತ್ತು ಸಮುದ್ರದೊಳಗೆ ಬಿತ್ತು ಸಮುದ್ರದೊಳಗೆ ಹೋಗಿ ಬೀಳುವಾಗ ಏಡಿ ರುಂಡ ಅಲ್ಲಿ ಕಡಿಯಾಕ ಮೀನ ಹಲಾಲ ಆಯ್ತು ಮೀನ ಹಲಾಲ ಏಡಿ ರುಂಡ ಸಮುದ್ರದ ಕಡಿಯಾಕ ಹಂಗೆ ಕೊಟ್ಟತೀರಿ ಏಳರಾಗ ಹುಟ್ಟಿದವ್ರ ಗತ್ರ ಹೇಳ್ತೀರಿ ಮಾತಾಡ್ತೀರಿ 3 ಮಂದಿ ವಯಸ್ಸಾಗಿ ಗೊತ್ತೈತಿ ಇಲ್ಲ
ಗೊತ್ತಿತ್ತು ಕೈ ಹೆಚ್ಚಿ ಮಾತಾಡ ಇವ್ ಮತ್ ಮಾಡಾರ ಹೇಳ್ದ ಮುಂದ ಹಾಡಾವೆಲ್ಲ ಹುಡುಗ ಚಲೋದನ್ರಿ ಅರೆ ಹಿಂದಿನ ಹಿಂದೇನು ಸೂರ್ಯ ಬಡ್ಡಿ ಇವ್ ನಾವು ತೊಗಲ ಮಾಡ್ತಿದ್ರೆ ಮಗನ್ ಹಿಡ್ಕೊಂಡ್ ಬಂದ ನೀವ ಈ ಸೂರ್ಯನ ಮುದುಕ ಯಾವ್ರ ಅಲ್ಲಿ ರಾಮದುರ್ಗದಾಗ ತೊಗಲ ತುಂಬುತ್ತಿದ್ದೀವಿ ಸಂಗಾಪ ಒಪ್ಪು ಅವ್ನ ಕರ್ಕೊಂಡ್ ಬಂದ ಅದನ್ನ ನೋಡು ಯಾವ ಊರಾಗ್ರಿ ನೀನು ಬಡಿಸುವಾದನ ಮಕ್ತು ಮಕ್ಕಕ್ಕ ಬಾಳ ಎಚ್ಚರ ಹಿಂದ ನಿಂದ್ರಸ ಮುಂದೆ ಬಿಡ್ಲಾಕ್ ಹೋಗ್ಬೇಡ ಯಾವ ಊರಾಗ್ರಿ ಹೇಳಿ ಕೇಳಿ ಬಡಿಸ್ 3 ಮಂದಿನ ಬಡಿಸ್ತಾನ ಹರೇ ಹಾ ನಡಿಲಿ ತಂಗಿ ಗಾಡಿ ಬೆಡಗ ಕೇಳತೀನಿ ಹೇಳಬೇಕು ಕೋಡಿದ ಮಂಡ್ಯಾಗ ಹೇಳಬೇಕು ಕೋಡಿದ ಮಂಡ್ಯಾಗ ನಿನ್ನ ಹೇಳ್ತೀನಿ ತಮ್ಮ ನಿನ್ನ ಹೇಳ್ತೀನಿ ಮೊದಲನೇ ಮದುವೆ ಮಗ ಅಂದ್ರು ಮದುವೆ ಮಗ ಅಂದ್ರು ಮದುವೆ ಮಗ ಹೋಗಿ ಗಂಡ್ಯಾಂಗ ಹಸಿಯ ಜಗಲಿ ಮ್ಯಾಗ ಓಡಿ ಬಂದ ಹಸಿಯ ಜಗಲಿ ಮ್ಯಾಗ ಗಿಯಾಗ ಗಾಗಿಯಾಗ ತಮ್ಮ ಏನಂದ್ರವ ಬೆಡಗ ಕೇಳತೀನಿ ನಿಂದ ನಿನಗ ಹೇಳಿ ಹೋಗೋ ಕೂಡಿದ ಮಂದ್ಯಾಗ ಹೌದಿವ ನಿನ್ನ ಹೆಂಡತಿ ನಿನಗ ಏನಾಗತ್ತಾಳ ತಿಳಿಯವಲ್ದು ನನಗ ಕರೆಯಿದ್ರಿ ಮೊದಲ ನೀ ಮದುವೆ ಆಗುವಾಗ ಮಗ ಅಂದ್ರ ಮದುವೆ ಹಂದರದಾಗ ಹೌದಿವ ಮಗ ಹೋಗಿ ಗಂಡ ಹೆಂಗಾಗಿ ಕೂತ್ಯೋ ಹಸಿಯ ಜಗಲಿ ಮ್ಯಾಗ ಹೌದ್ರಿ ಅದಕ್ಕೆ ಈ ಮಾತು ನಿನಗೆ ಯಾಕೆ ಕೇಳತ್ತೀನಿ ಅಂದ್ರೆ ಯಾಕ್ರಿ ಒಂದ್ ಮಾತು ಕೇಳೋ ತಮ್ಮ ಕೇಳ್ರಿ ಇಬ್ಬರ ಗಂಡ ಹೆಂಡತಿ ಇದ್ರು ಹೌದಿವ ಇಬ್ಬರ ಗಂಡ ಹೆಂಡತಿ ಇದ್ದಾಗ ಒಂದ್ ದಗದಾಗಿತ್ತು ಏನಾಗಿತ್ರಿ ಸತ್ಯಪತಿ ಕೂಡಿದಕ್ಕೆ ಒಂದ್ ಮಗ ಹುಟ್ಟಿತ್ತು ಹೌದ್ರಿ ಅವಾಗ ಒಂದ್ ತಾಯಿ ಒಂದ್ ದಗದ ಮಾಡಿದ್ರು ಏನ್ ಮಾಡಿದ್ರ ತಾಯಿ ಈ ಮಗ ಹುಟ್ಟಿದ ಬಳಕ ಆ ಮಗ ತನ್ನ ಕೈಲಿ ತಿರುಗಾಡಿ ತಿನ್ನುವಂಗಾಗಿತ್ತದ ಮಗ ಹೌದ್ರಿ ತಿರುಗಾಡಿ ತಿನ್ನುವಂಗಾಗಂಟ್ಲಿ ತಾಯಿ ತನ್ನ ಎದಿಗೆ ಹಾಲು ಹೆಚ್ಚಾಗಿ ಎದಿ ನೂಸಲಾಕತ್ತು ಅದಕ್ಕೊಂದ್ ದಗದ ಮಾಡ್ಲಿ ಏನ್ ಮಾಡಿದ್ರ ತಾಯಿ ಎದಿ ಹಾಲನ್ನ ಹಿಂಡಿ ಒಂದ ಗಿಂಡಿ ಒಳಗ್ ಹಾಕಿ ಮ್ಯಾಲೆ ನೆಲಗುಣಿಗೆ ಇಟ್ಟು ಬಿಟ್ಲು ಹೌದಿವ ಎದಿ ಕೂಸ ತಿಂದು ತಿರುಗಾಡ್ಲಕತ್ತಂಟ್ಲಿ ಎದಿ ಹಾಲು ಹೆಚ್ಚಾಗಿ ಎದಿ ನೂಸಂಟ್ಲೆ ಎದಿ ಹಾಲನ್ನ ಹಿಂಡಿ ಒಂದ ಗಿಂಡಿ ಒಳಗ್ ಹಾಕಿ ನೆಲಗುಣಿಗೆ ಮ್ಯಾಗಿಟ್ಟು ಅವಾಗೇನಾದ್ರಿ ಇವ ಸುಣ್ಣಾಳ ಗಂಡ ಹೋಗಿದ್ರಿ ಅಡವ್ಯಾಗ ಅಡವಿ ಹೋಗಿದ್ರ ಗಳ ಹೊಡಿಲಾಕ ತಗದ ಮಾಡ್ಲಕ್ ಹೌದಿವ ಅಡವಿ ಒಳಗ ತಗದ ಮಾಡ್ಲಕ್ ಹೋಗಿದ್ದ ಅವಾಗೇನಾದ್ರಿ ತಗದ ಮಾಡಿ ಮುಗಿಸಿ ಬರುಗುಡದ ಏನಾಯ್ತವ ಫುಲ್ ಹಸದ ಬಂದಿದ್ದ ಆ ಕಡೆ ಅಡವಿಯಿಂದ ಹಸರು ಬಂದಿದ್ರಲ್ಲ ಅಡವಿ ಒಳಗಿಂದ ಹಸದ ಬಂದಿದ್ದ ಹೌದು
ಆ ಕಡೆ ನೋಡಿದ ತಿಲ್ಲಕ್ಕ ಏನು ಸಿಗ್ಲಿಲ್ಲ ನೆಲುಣಿಗೆ ಹೋಗ್ತೀವಿ ನೆದರ ಹೌದು ಹೌದ್ರಲ್ಲೇ ನೆಲುಣಿಗೆ ಹೋತು ಹೋಯ್ತ್ರಲ್ಲೇ ಆ ನೆಲಗುಣಿ ಒಳಗೆ ಇರುವಂತ ಹಾಲ ಇವೇನು ವಿಚಾರ ಮಾಡಿದ ಏನಂತ್ರಿ ನಾನು ಹೇಳ್ತೀನ ಅಡಿವ್ಯಾಗಿಂದ ಬರ್ತನ ಅಂತ ಹೇಳಿ ಹಾಲು ಹಿಂಡಿಟ್ಟಾಳ ದನಗಳು ಹೌದು ಹೌದ್ರಲ್ಲೇ ಇದನ್ನ ಕಲಸ್ಕೊಂಡು ತಿನ್ಬೇಕಂತೇಳಿ ಅದ ಹಾಲ್ನಾಗ 2 ರೊಟ್ಟಿ ಕಲಸ್ಕೊಂಡು ತಿಂದ ಎದ್ದ ಹೌದು ಅವಾಗ ಏನಾತ್ರಿ ಹೆಣ್ತಿ ಬಂದಳ ಹೊರಗಿಂದ ಕೇಳಕ್ಕಿರಿ ಏನೇನ್ ಹಾಕೊಂಡು ಊಟ ಮಾಡ್ರಿ ಊಟ ಮಾಡಿ ಗಂಡಗ ಆ ಕಡೆ ನೋಡ್ನಿ ಏನು ನನಗೆ ಸಿಗ್ಲಿಲ್ಲ ಇಲ್ಲಿ ನೆಲುಣಿಗೆ ಮತ್ತೆ ಆ ಗಿಂಡಿ ಒಳಗ ಹಾಲಿದ್ದು ಅದ್ರಾಗ ರೊಟ್ಟಿ ಕಲಸ್ಕೊಂಡು ತಿಂದ ನಿಯತಿ ಗಂಡ ಅಂದ ಅವಾಗ ಹೇಳ್ತಿ ಏನ್ ಹೇಳ್ತಾರ್ರಿ ಅಲ್ಲ ನಿನ್ನ ಬಿಗ ಬ್ಯಾನಿ ಬರ್ಲಿ ಚಟ್ ಬ್ಯಾನ್ ಬರ್ಲಿ ಆದಾಗ ಎದಿ ನೋವಾಗ್ಯಾವ ಅಂತೇಳಿ ಕೂಸು ತಿನ್ ತಿರ್ಗ್ಯಾಡ್ಲಾಯ್ತು ಎದಿ ಹಾಲು ಕುಡುದಿಲ್ಲ ಅಂತೇಳಿ ಅದ ಎದಿ ಹಾಲು ಹಿಂಡಿ ನೆಲಗುಣಿಗೆ ಗಿಂಡಿಯಾಗಿ ಇಟ್ಟಿನಿ ಆ ಹಾಲು ನೀ ತಿಂದ್ಯಾ ಅಂದಳಕಿ ಅಂದಾಗ ಏನಂದ್ರೆ ಈ ಮಾತು ನಿನಗೆ ಏನ್ ಕೇಳ್ಬೇಕಾಗೈತಿ ಅಂದ್ರೆ ಆ ತಾಯಿ ಯಾವ ಹ್ಯಾನ್ತಿ ತೆಗೆದಿಟ್ಟಿರುವಂತ ಎದಿ ಹಾಲ ನೀ ಉಂಡ ಬಳಕ ಏನಾಕಿಗೆ ಮಗ ಆಗತ್ತೀವೋ ಏನ ಗಂಡ ಆಗತ್ತೀವೋ ಮುಂದಿನ ಸಂದಿಗೆ ಬಂದ್ ಹೇಳಿ ಮಿಶಿಯಣ್ಣ ಮಗ ಗಂಡ ಆಗ್ತೀವಿ ಬರಬರ್ಲಿ ಇಷ್ಟ ಹೇಳಿದೆ ತಿಳ್ಕೊನಿ ಜಗದಾಗ ನಿನ್ನಟ್ಟು ಶಾಣ್ಯನೇ ಆಗಿಲ್ಲ ತಿಳ್ಕೊತ ಎದಿ ಹಾಲು ಉಂಡ ಬಳಕ ಏನೇಕಿ ಹ್ಯಾಣತಿ ಅಂತ ಹೇಳಿ ಕರಿತೀವೋ ಏನ ಅವು ಅಂತ ಹೇಳಿ ಕರಿತೀವೋ ಏನೇಕಿ ಮಗ ಆಗತ್ತೀವೋ ಹೊಳೆ ಗಂಡ ಆಗತ್ತೀವೋ ಮಣ್ಣಗಳ ಪೇಚನಾಗ ಹಾಕಿ ಎದಿ ಹಾಲು ತಿಂದ ಬಳಕ ಮತ್ತೆ ನೀ ಮಗನ ಆಗ್ಬೇಕ ಮಗನರ್ಲೆ ನೋಡು ಲೆಕ್ಕ ಬಂದ್ ಬಿಡಿಸಿ ಹೇಳ ನೋಡು ಹುಚ್ಚರ್ಗತ್ಲೆ ಮಾತಾಡಬೇಡ ಮಾಡ್ಬೇಡ ನಿನಗ ನಾ ಕೇಳೋದೊಂದು ಬೇರೆ ನೀ ಹೊಳೆ ಹೇಳೋದೊಂದು ಬೇರೆ ನಾ ಕೇಳುದ ಬೇರೆ ಹೊಳೆ ನೀ ಹೇಳುದ ಬೇರೆ ನಿನಗೆ ಏನು ಕೇಳತ್ತೀನಿ ನಾನು ಪ್ರಥಮದೊಳಗೆ ಈ ತಾಯಿ ತಂದಿ ಒಳಗಂದಿ ತಾಯಿನ ದೊಡ್ಡಕ್ಕೆತ ನಾವ್ ಅಂದಾಗ ಇವ್ ಏನ್ ಹೇಳ್ತಾನ್ರಿ ತಾಯಿಗೆ ಗುರುವದಾನತ್ರಿ ಗಂಡ ಮೆಟ್ಟಿಗೆ ಹಚ್ಚಾವ ಗಂಡ ಮಾಡ್ಕೊಂಡ ಹೆಣ್ತಿನ ಮೆಟ್ಟಿಗೆ ಹಚ್ಚಂತಾವ ಜಗತ್ತಿನೊಳಗ ಗಂಡ ಬಹಳ ದೊಡ್ಡವ ನೋಡ್ತಮ್ಮ ನಿನಗ ಬಾಯಿ ತುಂಡಿ ಹೇಳಂಗಿಲ್ಲ ಪುರಾಣ ಲೇಖಿನ ಹೇಳ್ತೀನಿ ಈಗ ಯಾಕಂದ್ರೆ ಜಗತ್ತಿನೊಳಗ ಗಂಡ ಇದ್ರೆ ಇರ್ಬೇಕ ಹೆಂಗ ಮಾಡ್ಕೊಂಡ ಹೆಣ್ತಿನ ಕಣ್ಣಾಗ ಕಣ್ಣಿಟ್ಟ ನೋಡಿ ಸಂರಕ್ಷಣೆ ಮಾಡ್ತಿರ್ಬೇಕ ಪರಪುರುಷಿ ಮಾಡ್ಕೊಂಡ ಹೆಣ್ತಿನ ಚುಡಾಸ್ತಿತ್ತಂದ್ರ ಕಾಮದೃಷ್ಟಿದಿಂದ ಬೆಲ್ ಹತ್ತಿತ್ತಂದ್ರ ನೋಡ್ತಿತ್ತಂದ್ರ ಯಾಕೋ ಮಗನ ಅಂತೇಳಿ ಕೇಳು ತಾಕತ್ ಗಂಡನಲ್ಲಿ ಇರ್ಬೇಕು ಅವ ಹೆಣ್ತಿನ ಮೆಟ್ಟಿಗೆ ಹಚ್ಚಾವ ಮತ್ತೆ ಈ ಗಂಡ ಸುಣ್ಣಾಳದವ ಈ ಸುಣ್ಣಾಳದ ಗಂಡ ಹೋದ ಬೆಂಕಿ ಹಚ್ಚದಕ್ಕಿದೆ ಮೆಟ್ಟಿಗೆ ಹಚ್ತೀವಿ ಸುಟ್ಟು ಬಿಡೋದ್ರಿ ಇಲ್ಲ ಮೆಟ್ಟಿಗೆ ಹಚ್ಚೋದಾಗಿಲ್ಲ ಮಾಡ್ಕೊಂಡ ಹೆಣ್ತಿನ ಮೆಟ್ಟಿಗೆ ಹಚ್ತನಂತ ನೀ ಹೇಳ್ತಿ ನೀ ಮೆಟ್ಟಿಗೆ ಹಚ್ಚೋದು ನೇಗಿಲ್ ಹೋಗ್ತಮ್ಮ ಯಾಕೆ ನೇಗಿಲ್ ಅಂದ್ರೆ ಯಾಕ್ರಿ ಒಂದಾನೊಂದು ಟೈಮ್ ಏನಾತ್ರಿ ತಮ್ಮ ಕೌರವರ ಪಾಂಡವರ ಪಗಡಿ ಆಟ ಆಡುವಾಗ ಕೌರವರ ಕೈಯಾಗ ಪಾಂಡವ್ರ ಎಲ್ಲಾ ಸೋತಿದ್ರು ಹೌದ್ರಿ ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತ ತಮ್ಮ ಪಾಲಿಗೆ ಬರುವಂತ ರಾಜ್ಯ ಎಲ್ಲ ಸೋತು ಕೂತಿದ್ರು ಎಲ್ಲ ಸೋತು ತೆಳಗ ಚೆಂಡಾಗಿ ಕೂತಿದ್ದ ಧರ್ಮರಾಜ ಇದನ್ನ ನೋಡಿದ ದುರ್ಯೋಧನ ಕೇಳ್ತಾನ ಏನಂತ ಕೇಳ್ತಾನೆ ಯಾಕೋ ಧರ್ಮ ಹೌದು ಇದ್ದದೆಲ್ಲ ಆಸ್ತಿ ಸೋತನೆ ತೆಳಗ ಚೆಂಡ ಹಾಕಿ ಕೂತದಿ ಬಾಳ ವಿಚಾರ ಮಾಡ್ಲಕ್ ಹೋಗಬೇಡ ಇನ್ನೊಂದು ಬೆಲೆ ಬಾಳು ಬದುಕುಳದೈತಿ ನಿನ್ನ ಮನೆ ಯಾವ್ದ್ರಿ ಅವಾಗ ಅಂದ ಧರ್ಮರಾಜ ಇದ್ದದೆಲ್ಲ ಸೋತನೆ ದುರ್ಯೋಧನ ಇನ್ನೇನು ಬಾಕಿ ಉಳಿದಿಲ್ಲ ನನ್ನ ಮನ್ಯಾಗ ಅಂದಾಗ ಅವಾಗ ದುರ್ಯೋಧನ ಅಂದ ಏನಂದ್ರ ಈ ರೊಕ್ಕ ರೂಪಾಯಿ ಆಸ್ತಿ ಹೊಲ ಮನೆ ಕಿತ್ತಾನು ಇನ್ನೊಂದು ಹೆಚ್ಚಿಂದೈತಿ ಯಾವ್ದೇವ ನಿನ್ನ ಹೆಂಡತಿ ಅದಾಳ ದ್ರೌಪದಿ ಅದಾಳ ಮನ್ಯಾಗ ಆಕೆನ ಈಗಿಂದ ಈಗ ತಂದ ಪಗಡಿ ಆಟದೊಳಗ ಹಚ್ಚಿ ನೀ ಗೆದ್ದಿ ಅಂದ್ರ ಹಿಂದ ಏನು ಸೋತದಿಲ್ಲ ಆಸ್ತಿ ಅದ ಎಲ್ಲ ನಿಮ್ಮದ ಹಿಂದ ಎಷ್ಟು ಸೋತಿಲ್ಲ ಅದೆಲ್ಲ ನಿಂದ ಸರ್ಕಾರ ನಿನ್ನ ಹೆಣ್ತಿನ ತಂದ ಪಗಡಿ ಆಟದೊಳಗ ಹಚ್ಚಿ ನೀ ಹೆಣ್ತಿನ ಸೋತಿ ಅಂದ್ರ ಏನಾದ್ರಿ ಹಿಂದ ಎಷ್ಟು ಸೋತದಿಲ್ಲ ಅದು ಎಲ್ಲ ನಮ್ಮದ ನಿನ್ನ ಹೆಣ್ತಿನ ನಮ್ಮಕ್ಕಿನ ನಾವ್ ಆಳವ್ರ ನಿನ್ನ ಕೊಡಂಗಿಲ್ಲ ಅಂದ್ರ ಮತ್ತ ಇವ ಸುಣ್ಣಾಳ ಗಂಡ ಏನ ಸತ್ತಿದನವಾಗ ಐತಿಲ್ಲ ಯಾಕೋ ಮಗನ ನನ್ನ ಜೀವ ಕೊಡ್ತಾನ ಕರೆ ನನ್ನ ಹೆಣ್ತಿ ಇಡಂಗಿಲ್ಲ ಅನ್ಬೇಕಂತ ಅಂದ ಕಡಿ ಸೂರ್ಯನ ಮುಂದೆ ಹೋಗ್ಬೇಕಲ್ಲ ಇವನ್ ತಗದ್ ಬೇರೆ ಐತಿ ಇವ್ರದ್ ಹೆಂಗ ತನ್ನ ಹೊಲ ಮಂದಿ ಕುಡ್ದು ಮಂದಿ ಹೊಲದಾಗ ಏಳುಗರೆ ಹೊಡಿದ ಹಂಗ ಮಾಡ್ಬೇಡ ಮುಂದೆ ಎಲ್ಲಿ ಉಳಿದಿಲ್ಲ ನಾ ಮಾತಾಡಂಗಿಲ್ಲ ಮಾತಾಡಿ ಅಂದ್ರೆ ಕರೆ ಬಾಳ್ ಬಿಟ್ಟಂಗ ನನ್ನ ಮಾತಾಡೋ ಮಾತಿ ಗಂಡಾಡವ್ರು ಉರ್ಲಾಕೊಂಡು ಸಾಯ್ಬೇಕು ಹಂಗೈತಂತ ಸಾಯ್ಲಿ ಇವ್ರು 3 ಮಂದಿ
ತಮ್ಮ ಮಾತಾಡಂಗಿಲ್ಲ ಪುರಾಣ ಲೇಖಿನ ಮಾತಿಲ್ಲ ನನ್ನ ಬಾಯಿ ತುಂಡಿ ಅಲ್ಲ ಹೌದು ಹೌದು ಸ್ವತಃ ಧರ್ಮರಾಜ ಮಾಡ್ಕೊಂಡು ಹೆಣ್ತಿನ ಓದ ಮತ್ತವನ ಕೈಯಾಗ ಕೊಟ್ಟಿನ ಖರೆ ಐತಿ ದುರ್ಯೋಧನನ ತಮ್ಮ ದುಶ್ಯಾಸನ ಸಾವಿರಾರು ಮಂದಿಯಾಗ ನಿಂತ ಸೀರಿ ಸಿಡಿಲಕತ್ತ 5 ಮಂದಿ ಗಂಡ್ರಿದ್ರು ಯಾರ್ಯಾರಿ ನಕುಲ ಸಹದೇವ ಭೀಮ ಧರ್ಮ ಅರ್ಜುನ ಹೌದಲ್ಲ 5 ಮಂದಿ ತೆಳಗ ಚೆಂಡ್ ಹಾಕಿ ಕೂತ್ರ ಖರೆ ಯಾಕೋ ಮಗನ ನನ್ನ ಹೆಂಡತಿ ಸೀರಿಯಾಕ ಜಗತ್ತೈತು ಒಬ್ಬರೇ ಮಗ ಹೇಳ್ಬೇಕು ಮ್ಯಾಲ ಕಡೆಗೆ ಸೂರ್ ಬಾರ್ಸರ್ ಮೀಶ ಇವ್ರು ಹೋಗ್ಬೇಕಾಗಿತ್ತು ತಮ್ಮ ಇವ್ ಹೋಗ್ತಿದ್ದ ಖರೆ ಆಕಿನ ಬಿಡ್ತಿದ್ದ ಇವನು ಜಗತ್ತಿದ್ದ ನಡ್ಲಿ ಇವ್ ಮುಂಡ ಜಗ್ಗಿ ಜಡುಗೈತಿ ಡುಬದಾಗ ಮಾತು ಬಿರುಸಾಗ್ತತಿ ಖರೆ ನಂದು ಪುರಾಣ ಲೇಖಿನ ಇಲ್ಲ ಖರೆ ಐತಿವ ತಮ್ಮ ಬರಬರ್ಲಿ ಅದಕ್ಕ ನೀ ಏನ ದೊಡ್ಡವ ಗಂಡ ದೊಡ್ಡವ ಮಂದಿಲ್ಲ ಹೌದಿವ ಗಂಡ ಹೆಂಡತಿ ಗತ್ತಿರ್ಬೇಕು ಸಂಸಾರದೊಳಗೆ ಜತ್ತಿರ್ಬೇಕು ಇರ್ಬೇಕಲ್ಲ ಅಕ್ಕಿ ಮಾತಿನಾಗ ಅವ ಇರ್ಬೇಕು ಅವನ ಮಾತಿನಾಗ ಯಾಕಿರ್ಬೇಕು ಒಂದು ಎತ್ತಿನ ಗಾಡಿಗೆ 2 ಗಾಲಿ ಉಳಿದಂಗ ಓಡ್ತಿರ್ಬೇಕು ಅದಕ್ಕೆ ಕಾಲಿಪ ಗಂಡ ಹೆಂಡತಿ ಸತಿಪತಿ ಇದಕ್ಕಂತಾರ ಮತ್ತ ಮಾಡ್ಕೊಂಡು ಹೆಂಡತಿನ ಹೋದ ಮತ್ತವನ ಕೈಯಾಗ ಕೊಡುವಂತ ಗಂಡ ಅನ್ಲಿ ಏನು ಸುಣ್ಣಾಳದವ ಶಾಂಡ ಅನ್ಲಿ ಶಾಂಡ ಅನ್ನೋದು ಏನು ತಗೋತ ನಿನ್ನ ಪಾಯಿಲಿ ಏನು ತಗೋವನು ಹೋಲಿ ಪುರತನ ಮಾತಣೆ ಜಾಹೀರಾತು ಬಾಳಿಗೆ ನಾಡಾಗ ಜಾಹೀರಾತು ಬಾಳಿಗೆ ಊರಾಗ ವಸ್ತಾದಪ್ಪನ ನಿಮನಗೆ ಮಾಡದೇವ ಶ್ಯಾಂಗ ದಯವಿಟ್ಟು ದೈವದವ್ರ ತಪ್ಪು ತಿಳ್ಕೊಳಕ್ ಹೋಗಬೇಡಿ ಹಿಂಗ್ ಮಾತಾಡ್ಲತ್ತಲ್ಲ ಬಾಯಿ ಅಂದಿರಿಪ್ಪ ಮತ್ತ ಹೌದ್ರಪ್ಪ ಹಂಗ ಮಾಡ್ಬೇಡ ಅವ್ರು ನಮಗೆಲ್ಲ ಮಾತಾಡ್ಯಾರ ನಂದ್ಲೆ ನಾವ್ ಮಾತಾಡಿ ತೋರ್ಸ್ಬೇಕಾಗೈತಿ ಹೌದ್ರಿ ಮತ್ತೆ ಹೆಣ್ಮಗಳು ಎದ್ದಳು ಜರ ಬಿಡಿಸಿ ಮಾತಾಡ್ಯಾಳ ಅಂದಿರಿ ಹಂಗೇನಿಲ್ಲ ಅವ್ರು ಮಾತಾಡ್ಯಾರು ಮಾತಾಡ್ಸ್ಕೊಂಡು ಹೋಗುದು ನನಗ ಆಗೋದಿಲ್ಲ ಅವ್ರು ಮಾತಾಡ್ಯಾರ ಮಾತು ಬಳಸಬೇಕಾಗದ ನಾನು ಅದಕ್ಕೆ ಯಾವ ನಮ್ಮ ಬಾಯಿ ತುಂಡಿ ನಂದಿಲ್ಲ ಪುರಾಣ ಶಬ್ದನ ಹೇಳಿ ನಾನು ಮತ್ತೆ ಇದು ಅಲ್ಲ ಇನ್ನೊಂದು ಮಾತು ನಿಮ್ಮವ್ವ ಜರ್ಕರ್ ದೊಡ್ಡಕ್ಕಿದ್ದಳಂದ್ರ 9 ತಿಂಗಳು 9 ದಿವಸಿಗೆ ಆಕಿ ಗಾಡಿ ಎತ್ತಿ ಯಾವ ಹೇಳ್ಯಾನು ಇಟ್ಕೋಬೇಕಲ್ಲ ಇನ್ನೊಂದ್ 2 ವರ್ಷ ಒಳಗ ಆಕಿ ಅಂತ ಕೇಳ್ತಾರ ಅಂದಿನ ಖರಿಲ್ಲ ಈ ಮಾತ ಅಲ್ಲ ನಿನ್ನ ಮಳೆಗಾಲದಾಗ ಮುಕ್ಳಿ ತೊಳ್ಕೊಳ ಅವನ ಏನ್ ಮಾತಾಡ್ತೀಯೋ ಹುಚ್ಚಪ್ಯಾಲಿ ಇಟ್ಕೋಬೇಕು ನಿಮ್ಮವ್ ಇನ್ನೂ 1 ವರ್ಷ 2 ವರ್ಷ ಒಳಗಂದಿ 2 ವರ್ಷ ಒಳಗೆ ಇಟ್ಕೊಂಡವ್ರು ಅದಾರ ಗೊತ್ತಿಲ್ಲ ಅವ್ರಿಗೆ ನೀ ಪುರಾಣ ಓದಿಲ್ಲ ನಿನಗ್ ಗೊತ್ತಿಲ್ಲ ಅದಕ್ಕೆ ಗೊತ್ತ ಹಾಡ್ಯಾರ ಹಿಂಗಾದ ಅದು ಏನ್ ಮಾಡಿ ಗೊತ್ತದಕ್ಕೆ ಗೊತ್ತದಲ್ಲ ಅಂದ್ರೆ 9 ತಿಂಗಳು 9 ದಿವಸಿಗೆ ಹಡಿಯತ್ತಿ ಯಾವ ಟಪಾಲ್ ಹಾಕ್ಯಾನೇನು ಇಲ್ಲ ಇನ್ನೊಂದ್ 2 ವರ್ಷ ಇಟ್ಕೋಬೇಕಾಗಿತ್ತಲ್ಲ ಹೊಟ್ಯಾಗ ಹಾಕಿ ಎತ್ ಕೇಳ್ತಾರ 2 ವರ್ಷ ಹೊಟ್ಯಾಗ ಇಟ್ಕೊಂಡವ್ರು ಅದಾರ್ತಮ್ಮ ಯಾವ ಧೃತರಾಷ್ಟ್ರನ ಹೆಂಡತಿ ಆದಂತಕ್ಕಿ ಗಾಂಧಾರಿ ಹೊಟ್ಟಿ ಒಳಗ ಪಿಂಡ ಮೂಡಿದ ತಕ್ಷಣ 9 ತಿಂಗಳು 9 ದಿವಸಿಗೆ ಡೆಲಿವರಿ ಆಗಲಿಲ್ಲ ವರ್ಷ ಹೋತ 1.5 ವರ್ಷ ಹೋತ 18 ತಿಂಗಳು ಹೋತ 19 ತಿಂಗಳು ಹೋತ ಪರ್ಫೆಕ್ಟ್ 2 ವರ್ಷ ತಕ್ಕ ಪಿಂಡ ಗರ್ಭದಾಗ ಮೂಡಿತ್ತು ಸಿಟ್ಟಿಗೇರಿ ಅಂದಳ ಗಾಂಧಾರಿ ಎಂತ ಎಲ್ಲಾರಿಗೆ ಮಕ್ಕಳದು ನನ್ನ ಹೊಟ್ಟೆಯಾಗ ಏನೈತಿ ಯವ್ವ ಇದು ಎಷ್ಟು ದಿವಸ ಆತು ವರ್ಷ ಬಿಟ್ಟು 2 ವರ್ಷ ಆದ್ರೂ ಭೂಮಿ ತಲೆ ಮ್ಯಾಗ ಕೂಸ ಜನ್ಮ ತಾಳವತ್ತ ಹೇಳಿ ಸಿಟ್ಟಿಗೇರಿ ತಮ್ಮ ಮಗಲಾಗ ಬಿದ್ದಿರುವಂತದ ಒಂದು ಕಲ್ಲು ತಗೊಂಡು ಹೊಟ್ಟಿ ಹೊಡ್ಕೊಂಡಾಗ 101 ತುಕುಡಿಯಾಗಿ ಬಿದ್ದು ಅವ್ರೆ 100 ಮಂದಿ ಕೌರವ್ರ ಒಂದೇದಕ್ಕಿ ಹೆಣ್ಣ ಮಗಳ ದುಶ್ಯಳ ಅನ್ನುವಂತಕ್ಕಿ ಜನ್ಮ ತಾಳ್ಯಾರ 2 ವರ್ಷಲೇ ಹುಟ್ಟ್ಯಾರ ಇವ್ರು ಅವಾಗ ನಿಮ್ಮ ಅಪ್ಪ ಸಿಕ್ಕಯ್ಯ ನಿನ್ನ ಮೇಲೆ ಹಾಕಲಕ್ ಹೋಗಿದ್ದಾನ ಅವಾಗ ಎಲ್ಲಿದ್ದಿ ಸಿಕ್ಕಾಕ ಯಾಕಂದ್ರೆ ಯಥಾ ಭಕ್ತಿ ತಥಾ ದೇವ ಹೆಂಗ ದುಡುಕಿ ಹಂಗ ಪಗಾರ ನಾ ಅದಕ್ಕ ಒಂದು ಮಾತು ಹೇಳಿ ನಿನಗೆ ಅವ್ರ ದಾನ ಧರ್ಮದ ಸುದ್ದಿ ಕೇಳಂಗಿಲ್ಲ ನಮಗ ದಾನ ಧರ್ಮ ಐತ್ಯಾನ ಅಂಟ್ಲೆ ಜಗ ಅದ್ರ ಮ್ಯಾಲ ನಿಂತದ
ದಾನ ಧರ್ಮ ಐತೆ ನಾಳೆ ತಮ್ಮ ಮಳಿ ಆಗೋ ಟೈಮ್ ಆಗ್ತಾವ ಹೋಗೋ ಟೈಮ್ ಹೋಗ್ತಾವ ಈ ಜಗ ಇನ್ನಾದ್ರೂ ಪರ್ಫೆಕ್ಟ್ ನಿಂತೈತಿ ಬರೀ ಅನ್ಯಾಯ ಆದ್ರನ ಕೆಲಸ ಆಗಂಗಿಲ್ಲ ಜಲ್ದಿ ಬುಡ ಮೇಲೆ ಭೂಕಂಪ ಆಗ್ಲಕ್ ಹತ್ತಾವ ನೋಡಿದ್ರೆ ವರ್ಷಕ್ಕೊಮ್ಮೆ ಅಲ್ಲಿ ಭೂಕಂಪ ಆಗೈತಿ ಇಲ್ಲಿ ಭೂಕಂಪ ಆಗೈತಿ ಕಾಗಡ ಯಾಕೆ ಬರ್ತೈತಿ ಕರ್ಮದ ಕಾಲ ತುಂಬಿ ಬತ್ತು ಒಮ್ಮೆ ಬಾಯಿ ಬಿಚ್ಚಿ ಒಳಗೆ ನುಂಗಿ ಬಿಡ್ತಾಳಕ್ಕೆ ಅಂತ ಅವತಾರ ತಿಕ್ಕಿದ ಕರ್ಮ ತುಂಬಿತ್ತಂದ್ರೆ ಬಿಡಂಗಿಲ್ಲ ಅಲ್ಲಿ ಯಾವ ಯಮ ಬೇಕಾಗಿಲ್ಲ ಹಗ್ಗ ಹಚ್ಚಿ ಒಯ್ಲಾಕ ಯಮ ಎಲ್ಲರಿಗೆ ಹಗ್ಗ ಹಚ್ಚಿ ಮ್ಯಾಗ ಹೋಯ್ತಾನ ಆದ್ರೆ ಹಂಗಿಲ್ಲ ಇಕ್ಕಿ ಗಚ್ಚ ಬೇರೆ ಐತಿ ಯಾವ ಯಮ ಬರೋದು ಬೇಕಾಗಿಲ್ಲ ಒಮ್ಮೆ ಬಾಯಿ ಬಿಟ್ಟತ್ತ ಒಳಗೆ ಏನೋ ಲಾಕ್ ಹೋಗ್ತಾವ 2 ಲಾಕ್ ಹೋಗ್ತಾವ ಮಣ್ಣು ಪಾಲ ಆಗ್ಬೇಕಾಗ್ತದೆ ಅವ್ರು ಮಾಡಿರೋ ಕರ್ಮ ಇದು ಮನುಷ್ಯರು ಮಾಡೋ ಕರ್ಮ ಅವ್ರಿಗೆ ಬೆನ್ನು ಬಿಟ್ಟವ ತಟ್ಟ ಇರ್ಲಿ ನಿಮ್ಮ ಕೃಷ್ಣ ಪರಮಾತ್ಮ ದೇವರಿಗೆ ಕರ್ಮ ಬಿಟ್ಟಿಲ್ಲ ದೇವ್ರಂತ ದೇವ್ರ ಸಹಿತ ಮಾಡಿರೋ ಕರ್ಮ ಉಂಡದ ತಮ್ಮ ಸ್ವತಃ ನಿಮ್ಮ ಕೃಷ್ಣ ಪರಮಾತ್ಮ ತ್ರೇತಾಯುಗದಾಗ ರಾಮನ ಅವತಾರ ಇತ್ತು ವಾಲಿ ಸುಗ್ರೀವ್ ಅವಳಿ ಜವಳಿ ಅಣ್ಣತಾಮರಿದ್ರು ವಾಲಿ ಆ ತಮ್ಮ ಸುಗ್ರೀವ್ ಏನ್ ಮಾಡಿದ್ದ ಅಣ್ಣನ ಸಂಗಟ ಜಗಳಾಡಿದ ಬಳಕ ಅಣ್ಣ ಸುಗ್ರೀವ್ನ ಹೊಡೆದ ಹೊರಗ್ ಹಾಕಿ ತಮ್ಮನ ಆಸ್ತಿ ಎಲ್ಲ ಕಸ್ಕೊಂಡ ತಮ್ಮನ ಹೆಣತಿನ ಸಹಿತ ಕಸ್ಕೊಂಡು ಹೊರಗೆ ಹಾಕಿ ಇವ್ ಯಾಕೆ ಹೇಳತ್ತೀನಿ ಅಂದ್ರೆ ಆ ಮಾತಾಡೋ ಮಾತಿಗೆ ನನ್ನ ತಂದೆ ಇಟ್ಟಿ ಅನ್ನಟ್ಲಿ ನಿನಗೆ ಹೇಳ್ಬೇಕಾಗಿ ಸ್ವತಃ ತಮ್ಮನ ಆಸ್ತಿ ತಮ್ಮನ ಹೆಣ್ತಿನ ಸಹಿತ ಕಸ್ಕೊಂಡ್ ನಾನು ಹೊರಗೆ ಹಾಕಿದ್ದ ಯಾರ ವಾಲಿ ಸುಗ್ರೀವ್ ಹೋಗಿ ರಾಮದೇವ್ ಹೇಳ್ತಾನ ನಮ್ಮ ಅಣ್ಣ ನನ್ನ ಬಡದ್ ಹೊರಗೆ ಹಾಕ್ಯಾನ ಎಲ್ಲಿ ಹೋಗ್ಲಿ ನಾನು ಹೆಣ್ತಿನ ಸಹಿತ ಕಸ್ಕೊಂಡ ಅಂದಾಗ ಅವಾಗ ರಾಮ ಒಂದು ಮಾತಂದ ನಿಮ್ಮ ಅಣ್ಣನ ಯುದ್ಧ ಆಡ್ಲಕ್ ಕರಿ ನಿಮ್ಮ ಅಣ್ಣನ ಬಾಣ ಹೊಡೆದ ನಾ ಕೊಲ್ತನು ನೀನ್ ಹೆಣ್ತೀನಿ ಆಳಕ್ಕೆ ಮುಂದ ಅಂದಾಗ ಅದಕ್ಕೆ ತಮ್ಮ ಸುಗ್ರೀವ್ ಹೋಗಿ ತನ್ನ ಅಣ್ಣ ಆದಂತ ವಾಲಿನ ಕರೆದ ಯುದ್ಧ ಆಡ್ಲಕ್ ಕರೆದ್ರೆ ಇಬ್ರು ಅವಳಿ ಜವಳಿ ಒಂದ ನಮನಿ ಇದ್ರು ಅದಕ್ಕೆ ಒಂದ್ ದಗದ ಮಾಡಿದೀವಿ ರಾಮ ಇಬ್ರು ನೋಡ್ಲಕ್ ಮಾರ್ಯಾಗ ಒಂದ ನಮನಿ ಅದೀರಿ ನೀವ್ ಒಂದ್ ದಗದ ಮಾಡ್ಬೇಕಂದು ಸುಗ್ರೀವ ನಿಮ್ಮ ಅಣ್ಣನ ಇನ್ನೊಮ್ಮೆ ಯುದ್ಧ ಕರಿ ನಿನ್ನ ಕೊಳ್ಳಾಗ ಮಾಲಿ ಹಾಕುವ ಯಾವನ ಕೊಳ್ಳಾಗ ಮಾಲಿ ಐತಿ ಅವ ಸುಗ್ರೀವ ಮಾಲಿ ಇಲ್ಲದ ವಾಲಿ ಗಿಡದ ಮರಿಗೆ ನಿಂತ ಬಾಣ ಹೊಡಿತಾನಂದ ರಾಮದೇವ ಅಣ್ಣ ತಮ್ಮನ ಜಗಳಾಡ್ಲಕ್ ಹಚ್ಚಿ ಗಿಡದ ಮರಿಗೆ ನಿಂತ ಬಾಣ ಬಿಟ್ಟ ಬಾಣ ಹೋಗಿ ನಟ್ಟಿತ ವಾಲಿ ಇದೆ ವಾಲಿ ಪಿಕ್ಕಿ ಪ್ರಾಣ ಬಿಡುವಾಗ ರಾಮದೇವ್ ಬಂದು ಕೇಳ್ತಾನ ನಮ್ಮ ಅಣ್ಣ ತಮ್ಮ ಜಗಳಿನಾಗ ನಿನಗೆ ಯಾವ ಮಗ ಬಾ ಅಂದಿದ್ದಿಲ್ಲ ಅಂದಾಗ ನೀ ಯಾಕ ನಾನು ಹೊಡೆದಿ ಅಂದಾಗ ನಿಮ್ಮ ತಮ್ಮ ಬಂದಿದ್ದ ನನ್ನ ತಕ್ಕ ಕಾಲು ಬೀಳ್ಕೋತ ಅದಕ್ಕೆ ನೀನು ಹೊಡಿಬೇಕಾಗೈತಿ ಅಂದಾಗ ಬಿಕ್ಕಿ ಪ್ರಾಣಿ ಬಿಡುವಾಗ ಏನ ಕೇಳತಿ ಕೇಳ ನಾವ ಯಾರು ವಾಲಿ ಅವಾಗ ಹೇಳ್ತಾನ ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತಕ ಆಸೆ ಮಾಡವಲ್ಲ ನಾನು ನನಗೊಂದು ಆಸೆ ನೀ ಹೆಂಗ ಗಿಡದ ಮರಿಗೆ ನಿಂತ ನನಗ ಬಾಣ ಬಿಟ್ಟು ನನ್ನ ಪ್ರಾಣ ತೆಗದಿಯಲ್ಲ ತ್ರೇತಾಯುಗದಾಗ ನೀ ರಾಮದಿ ಏನು ದ್ವಾಪಾರದಾಗ ಹೋಗಿ ನೀ ಕೃಷ್ಣಾಗಿ ಬರ್ತಿ ನೀ ಹೆಂಗ ನನಗ ಬಾಣ ಬಿಟ್ಟು ನನ್ನ ಪ್ರಾಣ ಹೊಡೆದಿಯಲ್ಲ ಹಂಗ ನಾನು ನಿನಗ ಬಾಣ ಬಿಟ್ಟು ನಿನ್ನ ಪ್ರಾಣ ನನ್ನ ಕೈಯಾಗ ಬರ್ಬೇಕು ಅನ್ನೋ ಹಂಗ ಅಟ್ಟ ವರ ಕೊಡು ನೀನು ತ್ರೇತಾಯುಗದಾಗ ರಾಮ ಇದ್ದ ಕಾರ್ಬಾರ ಮಾಡಿದ್ದೆ ಅದು ನಿನ್ನ ಕರ್ಮ ನಿನ್ನ ಧರ್ಮ ಅಲ್ಲ ನಿನ್ನ ಕರ್ಮ ಇಲ್ಲಿ ಬಂದ ಅದನ್ನು ಉಣಬೇಕಾಗಿತ್ತು ದ್ವಾಪಾರಯುಗದಾಗ ಕೃಷ್ಣ ಅವತಾರದಳು ಅದೇ ವಾಲಿ ಒಂದು ಬ್ಯಾಟಿ ಆಡುವಂತ ಬ್ಯಾಡಾಗಿ ಹುಟ್ಟಿ ಬಂದ ಗಿಡದ ಮರಿಗೆ ನಿತ್ತ ಬಾಣ ಬಿಟ್ಟ ಕೃಷ್ಣನ ಅಂಗಾಲದಾಗ ಜಾಗಾದ ಮ್ಯಾಗ ಕೃಷ್ಣ ಪರಮಾತ್ಮನ ಮರಣ ಆಗ್ಯದ ದ್ವಾಪಾರಯುಗ ಅಂತ ದೇವರಿಗೆ ಕರ್ಮ ಬಿಟ್ಟಿಲ್ಲ ಅಂದ್ರೆ ನಿನ್ನೆ ಹುಟ್ಟಿಯಿಂದ ಕಣ್ಣು ತೆರೆದಿರಿ 3 ಮಂದಿ ನಿಮಗೆ ಹೆಂಗ ಬಿಡ್ತೈತಿ ಯಾವ ಗಿಡದನ ತಪ್ಪಲ್ಲ ನೀನು ದೇವ್ರ ಸುದ್ದಿ ಹೇಳಕ್ಕೆ ಪರಮಾತ್ಮ ಜಗ ಹುಟ್ಟಿಸ್ಯಾನ ಹಕ್ಕಿ ಪಕ್ಷಿ ನಾಯಿ ನರಿ ನಮ್ಮನಿಮಂತ ಮಾನವ್ರನ್ನೆಲ್ಲ ಪರಮಾತ್ಮ ಹುಟ್ಟಿಸ್ಯಾನ ಅದಕ್ಕೆ ನಾವನಗೊಂದು ವಿಚಾರ ಬಂದದ ಹಕ್ಕಿ ಪಕ್ಷಿ ನಾಯಿ ನರಿ ನಮನಿಮಂತ ಮಾನವ್ರನ್ನೆಲ್ಲ ಪರಮಾತ್ಮ ಹುಟ್ಟಿಸ್ಯಾನ ಈಗ ನಾ ಹುಟ್ಟಬೇಕಾದ್ರೆ ತಾಯಿ ತಂದಿ ಬೇಕು ನಮ್ಮ ತಾಯಿ ತಂದಿ ಹುಟ್ಟಬೇಕಾದ್ರೆ ನಮ್ಮ ಆಯಿ ಮುತ್ತೆ ಬೇಕು ನಮ್ಮ ಆಯಿ ಮುತ್ತೆ ಹುಟ್ಟಬೇಕಾದ್ರೆ ಅವ್ರ ತಾಯಿ ತಂದಿ ಬೇಕು ಇದು ಹಂಗ ಐತ್ರಿ ಸಾಲಾವಳಿ ಹಂಗ ಪರಮಾತ್ಮ ಈ ಜಗ ಎಲ್ಲ ಹುಟ್ಟಿಸಿದಂದ್ರೆ ಆ ಪರಮಾತ್ಮನ ಹುಟ್ಟಿಸಿದವ್ರು ಯಾರು ಬೇಕಲ್ಲ ಏನ್ ಅವನು ಉತ್ರಿ ಮಳೆ ಅಂದ ಕಪ್ಪಿಗತ್ತೆ ನೆಲಕ್ಕೆ ಬಿದ್ದು ಅವಂಗ ತಾಯಿ ತಂದಿ ಬಂದು ಬಳಗ ಹೆಂಡ್ರ ಮಕ್ಕಳ ಅದಾರೋ ಏನಿಲ್ಲೋ ನಡೀತಮ್ಮ ನೋಡು ದೈವೇ ದೇವರಂತ ಬಾಯಿ ತಮ್ಮ ಎಲ್ಲಿ ಅದಾನೋ ನೆನ ದೇವರ ಯಾವ
ಮಗ ಅವರಿಗೆ ಹೇಳೋ ಅವನ ತಾಯಿ ತಂದೆ ಹೆಸರ ಅಜ್ಜನ ಹೆಸರ ಮೋತ್ಯನ ಹೆಸರ ಮಗ ಹೆಸರ ಹೇಯಾಗ ದಾಗಿಯಾಗ ಯಾರ ಕೂಡಿ ತಮ್ಮ ಅವರಿಗೆ ಹೇಳೋ ಅವನ ತಾಯಿ ತಂದೆ ಹೆಸರ ಅಜ್ಜನ ಹೆಸರ ಮೋತ್ಯನ ಹೆಸರ ಮಗ ಹೆಸರ ಹೇಯಾಗ ದಾಗಿಯಾಗ ದೇವ್ರ ದೇವರ ಯವ್ವ ಬಡದೇನ ದೇವರ ದೇವರ ಯವ್ವ ಬಡದ ದೇರೋ ಯವ್ವ ಹಿಡದ ದೇವರ ದೇವ್ರ ದೇವ್ರ ಅಂತ ದೇವ ಬಡದ ಹೌದು ತಮ್ಮ ದೇವರ ಇರವಾದ ಯಾವೂರ ಅವನ ಊರಿಗೆ ಮತ್ತ ನಿಮ್ಮ ಊರಿಗೆ ಎಷ್ಟು ಐದು ತಮ್ಮ ಅಂತಾರ ಯಾಲ ಜಂದಾರ ಇರ ತಂದಾರ ಹೀಯಾಗ ಹಾಗೆಯಾಗ ಏನಂದ್ರವ ದೈವೇ ದೇವರಂತ ಬಾಯಿ ಮಾಡ್ತಿತ್ತಮ್ಮ ಎಲ್ಲಿ ಅದಾನೋ ನಿನ್ನ ದೇವರು ಹೌದು ನಾ ಕೇಳುದು ಇಲ್ಲಿ ದೇವರ ಸುದ್ದಿ ಅಲ್ಲ ಹಾ ಮತ್ತೆ ಎಲ್ಲಿದ್ರಿ ಸೂರ್ಯ ಇಲ್ಲ ಚಂದ್ರ ಇಲ್ಲ ನವಗ್ರಹ ಇಲ್ಲ ಅಷ್ಟಾಧಿಕ ಪಾಲಕರು ಇದಿಲ್ಲ ಹೌದು ಕತ್ತಲಿಲ್ಲ ಬೆಳಕಿಲ್ಲ ಮಣ್ಣಿಲ್ಲ ಹೆಣ್ಣಿಲ್ಲ ಇದೇನೇನು ಇರುಕಿತ್ತ ಮೊದಲ ದೇವ್ರ ಅಂತೇಳಿ ಆದವ್ರು ಯಾರ ದೇವ್ರ ಅಂತೇಳಿ ಕರೆದವ್ರು ಯಾರ ಹೌದು ವಿಷಯ ಹೆಂಗ್ ಚಂದ ಇಟ್ರಿ ನೋಡ್ರಿ ತಮ್ಮ ಕಲ್ಲು ದೇವ್ರ ಹುಟ್ಟುದು ಯಾರ ಕೈಯಾಗ ಹಾ ಒಡ್ರ ತಿಮ್ಮನ ಕೈಯಾಗ ಕಟ್ಟಿಗೆ ದೇವ್ರ ಬಡಿಗನ ಕೈಯಾಗ ಹಿತ್ತಾಳಿ ದೇವ್ರ ಪತ್ತರ್ನ ಕೈಯಾಗ ಮಣ್ಣು ದೇವ್ರ ಕುಂಬಾರನ ಕೈಯಾಗ ಇವು ಮನುಷ್ಯರ ಕೈಯಾಗ ಹುಟ್ಟಿದಲ್ಲ ಇವು ಬೇಡ ಕಲ್ಲ ದೇವ್ರ ಕಟ್ಟಿಗೆ ದೇವ್ರ ಹಿತ್ತಾಳಿ ದೇವ್ರ ಕಂಚಿನ ದೇವ್ರ ಹೌದಲ್ರಿ ಇವ ಮಣ್ಣಿನ ದೇವ್ರ ಈ ದೇವ್ರ ಬೇಡ ಇವು ಬೇಕಾಗಿಲ್ಲ ಇವ ಹೆಂಗ ಹೆಚ್ಚು ಕಮ್ಮಿ ಆದ್ರ ತಮ್ಮ ಕಲ್ಲಿನ ಮೂರ್ತಿ ನೆಟ್ಟಗಾಗ್ಲಿಕ್ಕಂದ್ರ ಸ್ವಂಟದ ಮ್ಯಾಗ ಕಾಲಿಟ್ಟು ಕೆತ್ತಿರ್ತಾರ ಹೌದು ಆ ದೇವ್ರ ಬೇಡ ಇದು ಏನೇನು ಇದ್ದಿದ್ದಿಲ್ಲ ಹೌದು ಸೂರ್ಯನೂ ಇಲ್ಲ ಚಂದ್ರನೂ ಇಲ್ಲ ನವಗ್ರಹ ಇಲ್ಲ ಅಷ್ಟದಿಕ್ಕ ಪಾಲಕರು ಇಲ್ಲ ಇವ್ರು ಯಾರ್ಯಾರು ಇರುಕ್ಕಿತ್ತ ಮೊದಲ ದೇವ್ರೇ ಹೆಂಗಿತ್ತ ಯಾವ ರೂಪದಾಗಿದ್ದವ ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಇವೆಲ್ಲ ಕಂಡವನು ಅವ ಗದಾವನು ಅವ ಕಂಡಾನ ನಿನಗೆ ಕಂಡ್ರ ಹೇಳ ಅದಕ್ಕೆ ಹೇಳ್ತಾರ ಕಂಡ ಬಗಳು ನಾಯಿನ ಬೇರೆ ಕಾಣ್ಲಾರ್ದ ಬಗಳು ನಾಯಿನ ಬೇರೆ ತಮ್ಮ ಊರಾಗ ಒಂದು ದೊಡ್ಡ ಗೌಡ್ರ ಓನಿತ್ತು ಆ ಗೌಡ್ರ ಮನಿ ಒಳಗ ಜ್ವಾಳ ಕಾಳ ಹೆಚ್ಚಲ ಅವ್ರೊಂದ ನಾಯಿ ಸಾಕಿದ್ರು ಗೌಡ್ರ ಮನಿ ಒಳಗ ಒಂದ್ ದೊಡ್ಡ ನಾಯಿ ಸಾಕಿದ್ರು ಆ ಗೌಡ್ರ ಓಣಿ ಒಳಗ ರಾತ್ರಿ ಸರ್ವತ್ತಾಗಿತ್ತು ಕಾಳ ತುಡುಗ ಮಾಡ್ಬೇಕಂತ ಹೇಳಿ ತುಡುಗರು ಹೊಕ್ಕಿದ್ರು ತುಡುಗರ ಹೊಕ್ಕದ ಕಂಡ ಗೌಡ್ರ ಮನೆ ಒಳಗ ಸಾಕಿರುವಂತ ನಾಯಿ ಬಗಳಕ ಏನಂತ ಹೇಳಿ ತುಡುಗರ ಹೊಕ್ಕಾರು ಹೇಳ್ರಿ ಗೌಡ್ರ ಅಂತ ಹೇಳಿ ನಾಯಿ ಬಗಳಕ್ ಆ ಗೌಡ್ರ ಮನಿ ಒಳಗ ಸಾಕಿರುವಂತ ನಾಯಿ ತುಡುಗರ್ನ ಕಂಡು ಬಗಳತಿತ್ತು ಆ ನಾಯಿ ಬಗಳದ ನೋಡಿ ಇವ್ ಸುಣ್ಣಾಳದ ಬಂದವ್ರಲ್ಲ ಸೈರ್ಯದ ನಾಯಿ ಇವ್ ಊರ್ ಹೊರಗಿನ ಇವ್ ಬಗಳಕ್ ಹತ್ತಿದ್ವು ಅದನ್ನ ನೋಡಿ ಕೇಸರಿ ಹಿಡಿಸ್ಬಿಟ್ಟು ಇವ್ ಬೆಳ್ತಾನೆ ಈಗ ಹೆಂಗ ಕಾಣ್ಲಾರ್ದ ಬಗಳಕ್ ಹತ್ತವ್ರಿ ಹಿಂಗ ಬಗಳಕತ್ತು ಯಾರೇ ಚವನಲ್ಲೇ ಬಾವನ ಕೊತ್ತಿದ್ರ ಹಂಗ ಮುಂಜಾನೆ ಎದ್ದ ಗೌಡ್ರ ಮನ್ಯಾಗ ಸಾಕಿರುವಂತ ನಾಯಿ ತಿರ್ಗಾಡ್ಕೋತ ಊರ್ ಹೊರಗೆ ಹೊತ್ತ ಹೊರಗಿನ ಸೈರ್ಯದ ನಾಯಿ ಇತ್ತಲ್ಲ ಇವ್ ತಿರ್ಗಾಡ್ಕೋತ ಬಂದು ಈ ಗೌಡ್ರ ಮನೆಯೊಳಗ ಸಾಕಿರೋ ನಾಯಿ ಸುಮ್ಮಕೊಂಡ್ರಿ ಆ ನಾಯಿ ಆ ಮತ್ತೊಂದ್ ನಾಯಿ ಕೇಳಾಯ್ತದ ನೀವ್ ಯಾಕೆ ಬಗಳತಿದ್ರಿ ಮಂದಿನ ಮನ ಕೊಟ್ಟಿಲ್ಲ ಬೆಳತಾನ ಯಾಕೆ ಬಗಳತಿದ್ರಿ ಆ ನಾಯಿ ಏನ್ ಹೇಳ್ಬೇಕು ಸೈರ್ಯದ ನಾಯಿಗಳು ಏನ್ರಿ ಊರ ಗೌಡ್ರ ಅಂದ್ರ ದೊಡ್ಡವ್ರಿ ಗೌಡ್ರ ಮನ್ಯಾಗ ನಾ ಸಾಕಿದ ನಾಯಿ ಅಂದ್ರ ನಮಗ ನೀವು ದೊಡ್ಡವ್ರಿ ಮತ್ ನೀವು ಬಗಳ್ರಿ ನಿಮ್ಮನ್ನ ಕಂಡು ನಾವು ಬಗಳಿವಿ ಏನೋ
ಜಗದಾಗ ಊರಾಗ ಗೌಡ್ರು ದೊಡ್ಡರ ಗೌಡ್ರ ಮನೆ ಸಾಕ್ಯಾರ ಅಂದ್ರ ನೀವು ದೊಡ್ಡರ ನಿಮ್ಮನ್ನ ಕಂಡು ನಾವು ಬಗಳಿದ ನಮಗ್ ಕಂಡು ಬಗಳಿಲ್ಲ ನಾವು ನೀವು ಕಂಡು ಬಗಳಿರಿ ಕಾಣ್ಲಾರ್ದ ಅದಕ್ಕೆ ಹೇಳ್ತೀನಿ ನಿನಗ ಶಾಸ್ತ್ರ ನೋಡಿದ್ದೆ ಅಂದ್ರ ಒದರು ಶಾಸ್ತ್ರ ನೋಡಿರ್ಲಿಕ್ಕ ಒದರ್ಲಕ್ ಹೋಗ್ಬೇಡ ಕಂಡ ನೀನು ಇಲ್ಲ ಅವ ನಿನ್ನ ಪರಮಾತ್ಮ ಕಂಡಿದ್ದಂದ್ರ ಕೈಯಾಗ ಹಿಡಿದು ತೋರ್ಸು ಇಲ್ಲೇ ಅದಾನೋ ಹಿಂಗ ಅದಾನೋ ಇದ ರೂಪದಾಗ ಅದಾನೋ ಇಂಥವ್ರಿಗೆ ಬಂದ್ ಭೇಟಿಯಾಗ್ಯಾನೋ ರಕ್ತ ಮಾಂಸ ಚರ್ಮ ರೋಮ ಇದು ಹೆಣ್ಣ ಏನೋ ರಕ್ತ ಮಾಂಸ ಚರ್ಮ ರೋಮ ಅಸ್ಥಿ ಮಾಂಸ ನಾಡಿ ತ್ವಚ ರೋಮ ಶುಕ್ಲ ಶೋಣಿತ ಸ್ವೇದ ಮೂತ್ರ ಲಾಲ ಇದು ಹೆಣ್ಣ ಈ ಹೆಣ್ಣಿನ ಮಣ್ಣಿನ ಹೆಣ್ಣಿನಂತ ಒಂದು ಕೆಸರು ಗಡಿಯಾಗ ನೀ ಬಂದು ಒಳಗ ಮೆಟ್ ಹಾಕೇರಿ ನನ್ನ ಬಿಟ್ರೆ ನಿನಗೆ ಜಾಗ ಇಲ್ಲತ್ತ ನಂದು ವಾದ ಮಾತ ಅದನ್ನ ತಿಳ್ಕೋವಾಲಿ ನೀ ತಿಳ್ಕೊಬೇಕಲ್ಲ ನಮ್ಮ ಹಣಮಪ್ಪನ ಮಾರಿ ಏಡಿ ತಿಂದು ಹೋತು ಯಾವ ಊರಾಗ್ರೆ ಬಳಸ್ಕೊಂಡಿರಿ 3 ಮಂದಿ ನಿಮ್ಮನ್ನ ಕಟ್ಟಿ ಕಟ್ಟಿ ಕಣಿಕೆ ಹಾಕ್ತಾರೆ ಎಲ್ಲಿ ಪುರಾಣ ತಂದದಿ ನಾ ಹೇಳಿ ನೋಡು ಸಿದ್ಧಾಂತ ಅದಕ್ಕ ತಮ್ಮ ನಮ್ಮ ಇಸ್ಲಾಂ ಧರ್ಮದವ್ರ ಒಂದು ಅಗದ ಮಾಡ್ತಾರ ಏನ್ರಿ ಮೇನ್ ಆಗ್ಲಿ ಏಡಿ ಆಗ್ಲಿ ಅವ್ರ ಇನ್ನತ್ತ ನಾನು ಇವತ್ತಕ್ಕ ಅಗಾವನ ಚೂರಿ ಆಗೈತಿ ಅಲ್ಲಿ ಆಕಾಶವಾಣಿದಿಂದ ಅಂತ ಹೇಳಿ ತಿಳ್ಕೊಂಡ ಹತ್ತು ಕೈ ಹಚ್ತಾರ ಮತ್ತೊಂದು ಪ್ರಾಣಿ ಕೈ ಹಚ್ಚಂಗಿಲ್ಲ ಅದು ನೇಮ್ ಉಳ್ಕೊಂಡ್ ಬಂದೈತಿ ಮತ್ತ ಅಲ್ಲಿ ಸುದ್ದಿ ಬಿಟ್ಟದಿ ಕಿಲಿ ಒಂದು ಬಂದ್ ಬ್ಯಾರೆ ಹೇಳ್ಕೋತ ಏನ್ರಿ ಕೇಳೋದು ಏನ್ರಿ ಹೇಳೋದು ಹಿಂಗಾಗ್ಬಾರ್ದಮ್ಮ ಅದಕ್ಕೆ ಈಗೇನು ಕೇಳ್ತಾರೋ ದೇವ್ರ ತಮ್ಮ ಪರಮಾತ್ಮ ಅಂದ್ರ ದೊಡ್ಡ ಏನತ್ರಿ ಇಲ್ಲ ಏನಾತ್ರಿ ನಿಮ್ಮದ ಆ ಕಡೆ ನಮ್ಮದ್ ಈ ಕಡೆ ಆಗ್ತದ ತಗದ ನಾವ್ ರೊಕ್ಕ ತಗೊಂಡು ಹೋದ್ರು ಒಟ್ಟು ಪುಕ್ಕಟ ಹೋದ್ರದ್ದು ಆಗ್ಬಾರ್ದ ಸುಮ್ಕೊಂಡ್ರ